ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಕಮಿಟಿ ಮತ್ತು ಕೆಪಿಸಿಸಿ ವತಿಯಿಂದ ನಾವು ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಮೊದಲನೇದು, ಏನು ಇನ್ಕಮ್ ಟ್ಯಾಕ್ಸ್ನವರು ಹೇಳಿ ದೇಶಾದ್ಯಂತ ಪ್ರಮುಖವಾಗಿ ಚುನಾವಣೆ ನಡೀತಾ ಇರುವಂಥ ರಾಜ್ಯಗಳಲ್ಲಿ ಚುನಾವಣೆ ಸಂದರ್ಭದಲ್ಲಿ ಐಟಿ, ಇಡಿ, ಸಿಬಿಐ ರೈಡ್ಗಳನ್ನು ನಿರಂತರವಾಗಿ ಏನು ಮಾಡ್ಕೊಂಬತ್ತಿದ್ದಾರೆ, ಇದು ಏನು ಹೊಸ್ದೇನಲ್ಲ. ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢ ಮತ್ತು ತೆಲಂಗಾಣದಲ್ಲಿ ಏಕಕಾಲಕ್ಕೆ ಕಳೆದ ಒಂದು ವಾರದ ನಿರಂತರವಾಗಿ ರೈಡ್ಗಳನ್ನು ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಅದೇ ರೀತಿ ಬೆಂಗಳೂರಲ್ಲಿ ದಿವಸ ದೊಡ್ಡ ಮಟ್ಟದ ಒಂದು ಮೊತ್ತವನ್ನು ಅವರು ಮಾಧ್ಯಮದ ದೃಶ್ಯ ಮಾಧ್ಯಮಗಳಲ್ಲಿ ನಾವು ನೋಡಿರುವಂಥದ್ದು ನಾವು ಕಂಡಿದ್ದೀವಿ. ಅಂಬಿಕಾಪತಿ ರಾಜ್ಯ ಗುತ್ತಿಗೆದಾರರ ಉಪಾಧ್ಯಕ್ಷರಾಗಿರುವಂಥ ಅಂಬಿಕಾಪತಿಯವರು ಅವರ ಮಿಸ್ಸಸ್ ಮನೆಯಲ್ಲಿ ಸುಮಾರು 42 ಕೋಟಿ ಹಣ ಜಪ್ತಿಯಾಗಿರುವುದು ನಾವು ನೋಡಿದ್ವಿ. ಇಲ್ಲಿವರೆಗೆ ಐಟಿಯವರು ಅಫಿಷಿಯಲ್ಲಾಗಿ ಎಲ್ಲೂ ಹೇಳಿಕೆ ಕೊಟ್ಟಿಲ್ಲ. ಅದು ಇಲ್ಲಿಗಲ್ ಮನಿನ ಇಲ್ಲ ಲೀಗಲ್ ಮನಿನ ಇಲ್ಲ ಬೇರೆ ಯಾರ್ದಾದ್ರು ಮನಿನ ದುಡ್ಡ ಅನ್ನುವಂಥದ್ದು ಸ್ಪಷ್ಟತೆಯನ್ನು ಪಡಿಸುವಂಥ ಕೆಲಸವನ್ನು ಐಟಿಯವರು ಮಾಡಿಲ್ಲ. ಆದ್ರೆ BJPಯವರು ಮತ್ತು JDSನವರು ಸುಖ ಸುಮ್ಮನೆ ಹಿಟ್ ಆ್ಯಂಡ್ ರನ್ ಸ್ಟೇಟ್ಮೆಂಟ್ಗಳು ಮಾಡಿ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮಸಿ ಬಳಿಯುವಂಥದ್ದಕ್ಕೆ ಒಂದು ಪ್ರಯತ್ನವನ್ನು ನಿನ್ನೆ ಮಾಡಿರುವಂಥದ್ದು ನಾವು ಕಾಣ್ತೀವಿ. ನಾನು ಒಂದಷ್ಟು ಮಾಹಿತಿಯನ್ನು ಸಂಗ್ರಹ ಮಾಡಿದ್ದೇನೆ. ಅದು ಮೋಸ್ಟ್ಲಿ ಇನ್ನು 2-3 ಡೇಸಲ್ಲಿ ITಯವರು ಕ್ಲಾರಿಫಿಕೇಷನ್ಸ್ ಕೊಟ್ಟ ನಂತರ ಆ ಮಾಹಿತಿಗಳನ್ನು ನಾನು ಮಾಧ್ಯಮಗಳ ಮೂಲಕ ಜನಸಾಮಾನ್ಯರಿಗೆ ರಿಲೀಸ್ ಮಾಡೋದ್ರ ಮೂಲಕ ತಿಳಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ. ನನಗೆ ಒಂದು 2-3 ಸ್ಪಷ್ಟತೆಯನ್ನು ನಾನು ಕೇಳೋದಕ್ಕೆ ಬಯಸ್ತೀನಿ ಮಾಧ್ಯಮಗಳ ಮೂಲಕ ಐಟಿ ಡಿಪಾರ್ಟ್ಮೆಂಟ್ಗೆ. ದಯಮಾಡಿ ನಿನ್ನೆ ದಿವಸ ಬಾಕ್ಸ್ಗಳ ಮೂಲಕ ಏನು ಹಣ ನೀವು ಓಪನ್ ಮಾಡಿ ತೋರಿಸಿದ್ದೀರಿ, ಅಲ್ಲಿಗೆ ಆ ಮನೆಗೆ ಆ ಬಾಕ್ಸ್ಗಳು 4 ಅವರ್ಸ್ ಹಿಂದೆ ಆ ಬಾಕ್ಸ್ಗಳು ಎಲ್ಲಿದ್ದೋ, ಜಸ್ಟ್ 4 ಅವರ್ಸ್ ಆಫ್ ಯುವರ್ ರೈಡ್ 42 ಕೋಟಿ ಎಲ್ಲಿತ್ತು ಆ ಅಮೌಂಟ್? ಅಲ್ಲೇ ಇತ್ತ, ಇಲ್ಲ ಬೇರೆ ಕಡೆಯಿಂದ ಬಂತ, ಬೇರೆ ಯಾರ ಮನೆಯಿಂದ ಬಂತು, ಅವರು ಯಾರು, ಯಾವ ಪಕ್ಷದ ಮುಖಂಡರು, ಎಲ್ಲಿಗೆ ಹೋಗುವಂಥದ್ದಕ್ಕೆ ಹಣ ಸಂಗ್ರಹವಾಗಿತ್ತು ಅನ್ನುವಂಥದ್ದು ಸ್ಪಷ್ಟತೆಯನ್ನು ನಾವು ಜನಸಾಮಾನ್ಯರು, ನಾವು ಕೂಡ ಟ್ಯಾಕ್ಸ್ ಪೇಯರ್ಸ್ ಆಗಿರೋದ್ರಿಂದ ಬಯಸ್ತೀವಿ.